ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ RS ಗೌಲಾ ಲೈಫ್ ಫ್ರೆಶ್ ಚಿಕನ್ ಯೂಟ್ಯೂಬ್ ಚಾನಲ್. ಇಂದು ಅಂದರೆ ಮಾರ್ಚ್ 24, 2023 ಶುಕ್ರವಾರ. ಇಂದಿನ ಬೆಂಗಳೂರು ವಲಯದ ಕೋಳಿ ಮತ್ತು ಕೋಳಿ ಮಾಂಸದ ಬೆಲೆ ಹಾಗೂ ಮೊಟ್ಟೆ ಬೆಲೆಗಳು. 1 kg ಬ್ರಾಯ್ಲರ್ ಕೋಳಿ ಬೆಲೆ ಹೋಲ್ಸೇಲ್ ಅಂದರೆ 500 kg ಮೇಲ್ಪಟ್ಟು ಖರೀದಿಸಿದರೆ 2 ರೂಪಾಯಿ ಜಾಸ್ತಿಯಾಗಿ 111 ರೂಪಾಯಿಗಳು ಇರುತ್ತದೆ. ಹಾಗೆ ಫಾರಂ ಕೋಳಿ ಬೆಲೆ ಅಥವಾ ಲೇಯರ್ ಚಿಕನ್ 1 kgಗೆ ಹೋಲ್ಸೇಲ್ ಬೆಲೆ ಅಂದರೆ 500 kg ಮೇಲ್ಪಟ್ಟು ಖರೀದಿಸಿದರೆ ಯಾವುದೇ ಬದಲಾವಣೆ ಇಲ್ಲದೆ 93 ರೂಪಾಯಿಗಳು ಇರುತ್ತದೆ. ಗಿರಿರಾಜ ಕೋಳಿ ಅಥವಾ ಪೇರೆಂಟ್ ಚಿಕನ್ ಹೋಲ್ಸೇಲ್ ಅಂದರೆ 500 kg ಮೇಲ್ಪಟ್ಟು ಖರೀದಿಸಿದರೆ 1 kgಗೆ 10 ರೂಪಾಯಿ ಕಡಿಮೆಯಾಗಿ 127 ರೂಪಾಯಿಗಳು ಇರುತ್ತದೆ ಮತ್ತು 100 ಮೊಟ್ಟೆಗೆ ಹೋಲ್ಸೇಲ್ ದರ 475 ರೂಪಾಯಿಗಳು ಇರುತ್ತದೆ. ಹಾಗೆ ರೀಟೇಲ್ ಬೆಲೆಗಳು. ಬ್ರಾಯ್ಲರ್ ಕೋಳಿ 1 kgಗೆ 4 ರೂಪಾಯಿ ಜಾಸ್ತಿಯಾಗಿ 150 ರೂಪಾಯಿಗಳು ಇರುತ್ತದೆ. ವಿತ್ ಸ್ಕಿನ್ ಚಿಕನ್ 1 kgಗೆ 210 ರೂಪಾಯಿ ಮತ್ತು ಸ್ಕಿನ್ ಔಟ್ ಚಿಕನ್ 1 kgಗೆ 235 ರೂಪಾಯಿಗಳು ಇರುತ್ತದೆ. ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪ್ರತಿದಿನ ಕೋಳಿ ಮತ್ತು ಕೋಳಿ ಮಾಂಸದ ಹಾಗೂ ಮೊಟ್ಟೆ ಬೆಲೆಗಳ ವಿವರಣೆಯನ್ನು ನಮ್ಮ RS ಗೌಲಾ ಲೈಫ್ ಫ್ರೆಶ್ ಚಿಕನ್ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಯುತ್ತದೆ. ಧನ್ಯವಾದಗಳು.